ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು, ಕೃಷಿ ಮಹಾವಿದ್ಯಾಲಯ ಚಾಮರಾಜನಗರ, ತಂಡ ಚಿಕ್ಕತುಪ್ಪೂರು, ಪ್ರಸ್ತುತಿ ವೈಷ್ಣವಿ ಕುಂಬಾರ್. ವಿಷಯ ಬೀಜೋಪಚಾರದ ಪದ್ಧತಿ ಪ್ರಾತ್ಯಕ್ಷಿತೆ. ಈ ಕಾರ್ಯಕ್ರಮವನ್ನು ಸಂಜೆ 5 ಗಂಟೆ ಒಬ್ಬ ರೈತರ ಜಮೀನಿನಲ್ಲಿ ಹಮ್ಮಿಕೊಳ್ಳಲಾಯಿತು. ಇಲ್ಲಿ ಬೀಜೋಪಚಾರ ಎಂದರೇನು, ಅದರ ಅವಶ್ಯಕತೆ ಮತ್ತು ಅದರ ಉಪಯೋಗ ಹಾಗೂ ಬೀಜೋಪಚಾರದ ವಿಧಾನವನ್ನು ತಿಳಿಸಿದೆವು. ಇಲ್ಲಿ ಮುಖ್ಯವಾಗಿ ಬೆಳೆಯಲಾದ ಬಾಳೆ, ಅರಿಶಿನ, ಹಸಿಗಡಲೆ ಹಾಗೂ ಸೂರ್ಯಕಾಂತಿಯ ಬೀಜೋಪಚಾರದ ವಿಧಾನವನ್ನು ತಿಳಿಸಿದೆವು. ಮೊದಲಿಗೆ ಬಾಳೆಯಲ್ಲಿ ಕಂದು ಉಪಚರಿಸುವುದು. ಇಲ್ಲಿ ಮುಖ್ಯವಾಗಿ ಬಾಳೆಯಲ್ಲಿ ಬರುವ ಪನಾಮ ಸೊರಗು ರೋಗಕ್ಕೆ ಕತ್ತರಿಸುವುದು ಮತ್ತು ಉಪಚರಿಸುವ ವಿಧಾನವನ್ನು ಮಾಡಿ ತೋರಿಸಿದೆವು. ಇಲ್ಲಿ ಕಾರ್ಬೋಫ್ಯೂರಾನ್ ಗ್ರಾನ್ಯೂಲ್ಸ್ ಅನ್ನು ಉಪಯೋಗಿಸಿದೆವು. ನಂತರ ಅರಿಶಿನದಲ್ಲಿ ಬೇರು ಕೊಳೆ ರೋಗ ಹಾಗೂ ಕಾಂಡುಕೊಳೆ ರೋಗಕ್ಕೆ ಸ್ಪ್ರಿಂಟ್ ಅನ್ನುವ ರಾಸಾಯನಿಕದಿಂದ ಬೀಜೋಪಚಾರ ಮಾಡಿದೆವು. ಇದರ ಪ್ರಮಾಣ 4 ಗ್ರಾಮ್ಸ್/ಲೀಟರ್ ನೀರಿಗೆ ಬೆರೆಸಿ ಅರಿಶಿನದ ಗಡ್ಡೆಗಳನ್ನು ರಾಸಾಯನಿಕದಲ್ಲಿ ಮಿಶ್ರಣ ಮಾಡಿದೆವು. ನಂತರ ಹಸಿಗಡಲೆಯಲ್ಲಿ ಸೊರಗು ರೋಗವನ್ನು ನಿವಾರಿಸಲು ಬೀಜೋಪಚಾರ ಮಾಡಬೇಕೆಂದು ಹೇಳಿದೆವು. ಇಲ್ಲಿ ಮೊದಲು ಬೆಲ್ಲದ ಪಾಕವನ್ನು 1 ಕೆಜಿ ಬೀಜಕ್ಕೆ ಹಾಕಿ ನಂತರ 25 ಗ್ರಾಂ PSB ಹಾಗೂ 5 ಗ್ರಾಂ ಟ್ರೈಕೋಡರ್ಮಾ ಅನ್ನು ಮಿಶ್ರಣ ಮಾಡಿದೆವು. ನಂತರ ಸೂರ್ಯಕಾಂತಿಯಲ್ಲಿ ಮಾರಿ ರೋಗವನ್ನು ನಿವಾರಿಸಲು ಹಾಗೂ ಬೀಜ ಮೊಳಕೆಯನ್ನು ಅಭಿವೃದ್ಧಿಪಡಿಸಲು 1 ಕೆಜಿ ಬೀಜಕ್ಕೆ 5 ml ಇಮಿಡಾಕ್ಲೋಪ್ರಿಡ್ ಅನ್ನು ಮಿಶ್ರಣ ಮಾಡಿದೆವು. ಈ ರೀತಿಯಾಗಿ ಬೀಜೋಪಚಾರದ ವಿಧಾನವನ್ನು ಗ್ರಾಮಸ್ಥರಿಗೆ ತಿಳಿಸಿದೆವು. ಈ ಕಾರ್ಯಕ್ರಮದಲ್ಲಿ ನಮ್ಮ ಕಾಲೇಜಿನ ಸಸ್ಯರೋಗಶಾಸ್ತ್ರದ ವಿಜ್ಞಾನಿಗಳಾದ ಡಾಕ್ಟರ್ ಉಮಾಶಂಕರ್ ಸರ್ ಅವರು ಹಾಗೂ ದೀಪಾ ಮ್ಯಾಮ್ ರವರು ಉಪಸ್ಥಿತರಿದ್ದರು. ಹೀಗೆ ಇವರ ಸಮ್ಮುಖದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ದೀಪಾ ಮ್ಯಾಮ್ ರವರು ಸಮತೋಲನ ಆಹಾರದಲ್ಲಿ ಬಾಳೆ, ಅರಿಶಿನ, ಹಸಿಗಡಲೆ ಹಾಗೂ ಸೂರ್ಯಕಾಂತಿಯ ಮಹತ್ವವನ್ನು ತಿಳಿಸಿದರು ಹಾಗೂ ಊರಿನ ಗ್ರಾಮಸ್ಥರು ತಮಗೆ ಇರುವ ಸಮಸ್ಯೆಗಳನ್ನು ಕುರಿತು ವಿಜ್ಞಾನಿಗಳ ಜೊತೆ ಚರ್ಚೆ ಮಾಡಿದರು. ನಂತರ ಊರಿನ ಗ್ರಾಮಸ್ಥರು ಕಾರ್ಯಕ್ರಮದ ಕುರಿತು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಈ ರೀತಿಯಾಗಿ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು.